SD ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಕನ್ನಡದ ಕವಿ ನುಡಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಈ ವಾಕ್ಯವನ್ನು ಹೇಳಿದವರು ಕುವೆಂಪು. ನೆಕ್ಸ್ಟ್, ನನ್ನ ಕಡೆಗಳಿಗೆಯಲ್ಲಿ ನನ್ನ ನಾಲಿಗೆ ಕನ್ನಡ ಕನ್ನಡ ಎಂದು ನುಡಿಯುತ್ತಿರಲಿ. ಈ ವಾಕ್ಯವನ್ನು ಹೇಳಿದವರು ಪಂಜೆ ಮಂಗೇಶರಾಯರು. ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುತ್ತದೆ. ಈ ವಾಕ್ಯವನ್ನು ಹೇಳಿದವರು ಕುವೆಂಪು. ನರಕಕ್ಕಿನ್ನು ನಾಲ್ಗೆ ಸಿಳುವಿ ವಲಸಾಕಿದ್ರೂ ಮೂಗಿನಿಂದ ಕನ್ನಡದ ಪದವಾಡ್ತೀನಿ ಎಂದು ಹೇಳಿದವರು GP ರಾಜರತ್ನಂ. ಎಲ್ಲೇ ಇರು ಹೇಗೆ ಇರು ಕನ್ನಡ ಗೋವಿನ ಮುದ್ದಿನ ಕರು ನೀ ಎಂದೆಂದಿಗೂ ಕನ್ನಡವಾಗಿರು. ಈ ವಾಕ್ಯವನ್ನು ಹೇಳಿದವರು ಕುವೆಂಪು. ಕನ್ನಡಿಗರಿಗೆ ಕನ್ನಡವಲ್ಲದೆ ಅನ್ಯಥಾ ಶರಣಂ ನಾಸ್ತಿ. ಈ ವಾಕ್ಯವನ್ನು ಹೇಳಿದವರು GS ಶಿವರುದ್ರಪ್ಪ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ಈ ವಾಕ್ಯವನ್ನು ಹೇಳಿದವರು ಚನ್ನವೀರ ಕಣವಿ. ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ. ಈ ವಾಕ್ಯವನ್ನು ಹೇಳಿದವರು ಸಿದ್ದಯ್ಯ ಪುರಾಣಿಕ್. ಉದಯವಾಗಲಿ ನಮ್ಮ ಈ ಚಲುವ ಕನ್ನಡ ನಾಡು. ಈ ವಾಕ್ಯವನ್ನು ಹೇಳಿದವರು ಹುಯಿಲುಗೋಳ ನಾರಾಯಣರಾವ್. ಗಡಿನಾಡೆ ಇರಲಿ ನಡುನಾಡೆ ಇರಲಿ ಹಚ್ಚೇವು ಕನ್ನಡದ ದೀಪ. ಈ ವಾಕ್ಯವನ್ನು ಹೇಳಿದವರು DS ಕರ್ಕಿ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಈ ವಾಕ್ಯವನ್ನು ಹೇಳಿದವರು KS ನಿಸಾರ್ ಅಹಮದ್. ಕನ್ನಡಯನೆ ಕುಣಿದಾಡುವುದೆನ್ನೆದೆ ಕನ್ನಡಯನ ಕವಿ ನಿಮಿರುವುದು. ಈ ವಾಕ್ಯವನ್ನು ಹೇಳಿದವರು ಕುವೆಂಪು. ತಾಯೇ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆಯೇ. ಈ ವಾಕ್ಯವನ್ನು ಹೇಳಿದವರು ಗೋವಿಂದ ಪೈ. ಏನು ಚೆಲುವಿನ ನಾಡು ಚಲುವ ನಾಡು ನಮ್ಮ ಕನ್ನಡ ನಾಡು. ಏನು ಚಿನ್ನದ ನಾಡು ನಮ್ಮೊಲುಮೆಯ ನಾಡು ನಮ್ಮಿನಿಯ ನಾಡು. ಈ ವಾಕ್ಯವನ್ನು ಹೇಳಿದವರು BM ಶ್ರೀಕಂಠಯ್ಯನವರು. ಸೊ ಸ್ನೇಹಿತರೆ, ಇವತ್ತು ಈ ಕವಿಗಳು ಹೇಳಿದಂಥ ನುಡಿಗಳನ್ನು ನೆನಪಿಟ್ಕೊಂಡ್ರೆ ಆದಷ್ಟು ನಮಗೆ ಎಕ್ಸಾಮ್ಗೆಲ್ಲ ಹೆಲ್ಪ್ ಆಗ್ತವೆ. ಯಾವುದಾದ್ರೂ ಒಂದು ವಾಕ್ಯವನ್ನು ಕೊಟ್ಟು ಇದನ್ನು ಯಾರು ಹೇಳಿದರು ಅಂಥೇಳಿ ಕೇಳ್ತಾರೆ. ಸೊ ಇವತ್ತು ಇಷ್ಟು ಹೇಳಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಕ್ಲಾಸಲ್ಲಿ ಮುಂದುವರಿಸ್ತಾನೆ.